ಏನು ಗೊತ್ತಾ, ಇದನ್ನೆಲ್ಲ ನೀನು ಕೊಟ್ಟಾಗ ನೀನು ಆಡಿದ ಕೊನೆ ಮಾತು ನೆನಪಾಗ್ತಿದೆ ಕಣೋ. ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಇದರಲ್ಲಿ. ನೀನು ಕೊಟ್ಟ ಸೀರೆಯಲ್ಲಿ ನಾನು ಅಪ್ಪಟ ಅಪ್ಪಟ ಭಾರತಿ ನಾರಿ ಎಂದು ಕಂಗೊಳಿಸ್ತಿದ್ದೀನಿ. ಸೀರೆ ಉಟ್ಟು ನನ್ನನ್ನು ನೋಡ್ಕೊಂಡಿದ್ದಾಗ ಸಿಗುವ ಆ ದೈವಿಕ ಕಳೆ ಬೇರೆ ಯಾವುದ್ರಲ್ಲೂ ಇಲ್ಲ. ಈ ಸೀರೆ ನನಗೊಂದು ರೀತಿ ಗಾಂಭೀರ್ಯ, ಹಾಗೆ ನನ್ನ ಅಡಿಗೆಯಲ್ಲಿ ಒಂದು ಒಂದು ಹೊಸ ಲಯ ತಂದಿದೆ. ಇದು ಬರೀ ಬಟ್ಟೆಯಲ್ಲ, ನನ್ನ ವ್ಯಕ್ತಿತ್ವಕ್ಕೆ ಸಿಕ್ಕ ಒಂದು ಮನ್ನಣೆ ಅಷ್ಟೇ. ಓಲೆ, ಕಿವಿ ಓಲೆ, ನೆನಪಿದೆಯಾ ನಿನಗೆ ಏನು ಹೇಳ್ತಿದ್ದೆ ಅಂತ? ಚೀಕುವ ಓಲೆ, ಮುದ್ದಾದ ಕಿವಿಯ ಮೇಲೆ ನಿನ್ನಂದಕ್ಕೊಂದು ಪುಟ್ಟ ದೃಷ್ಟಿ ಬುಟ್ಟು ಅಂತ ಹೇಳ್ತಿದ್ದೆ. ಓಲೆನ ದೃಷ್ಟಿ ಬುಟ್ಟಿ ಹೋಲಿಸ್ತಿದ್ದೆ. ಆಮೇಲೆ ನಿನ್ನ ಕಿವಿಯ ಓಲೆಯ ಹೊಳಪು ನನ್ನ ಕಣ್ಣುಗಳಲ್ಲಿ ನಿನ್ನ ಮೇಲಿರುವ ಪ್ರೀತಿ ಎಷ್ಟೇ ಶುದ್ಧವಾಗಿದೆ ಅಂತ ಹೇಳ್ತಿದ್ದೆ. ಹಚ್ಚ ಹಸಿರಿನ ನಡುವೆ ಅರಳಿದ ಹೂವಿನಂತೆ ನಿನ್ನ ಕೇಶರಾಶಿಯ ನಡುವೆ ಈ ಓಲೆಗಳು ರಂಗೇರಿವೆ. ಹೌದು, ನೀ ಕೊಟ್ಟ ಈ ಕಿವಿಯ ಓಲೆ ನನ್ನ ಕೇಶರಾಶಿಯ ನಡುವೆ ರಂಗೇರ್ತಿದೆ. ಅಷ್ಟೇ. ಈ ಸರ, ನೀನ್ ಕೊಟ್ಟ ಈ ಸರ ನನ್ನ ಎದೆಯ ಬಡಿತ ಹತ್ತಿರದಿಂದ ಕೇಳ್ತಿದೆ. ಈ ಸರಕ್ಕೆ ನಿನ್ ಮೇಲಿರುವ ನನ್ನ ಪ್ರೀತಿ ಕೂಡ, ನನ್ನ ಪ್ರೀತಿಯ ಗುಟ್ಟು ಕೂಡ ತಿಳಿಯುತ್ತದೆ ಅಲ್ವಾ? ಸಾವಿರಾರು ಒಡವೆಗಳು ಇಸ್ಬೋದು, ಆದ್ರೆ ನನ್ನ ಕೊರಳಲ್ಲಿ ಹಾರ, ನೀನ್ ಕೊಟ್ಟ ಈ ಹಾರ ಮಿನುಗುವ ರೀತಿ ಮಾತ್ರ ಅದ್ಭುತವಾಗಿದೆ. ನಿಜಕ್ಕೂ ಅದ್ಭುತ, ವಿಸ್ಮಯ. ಇದು ಬರೀ ಬಂಗಾರ ಅಥವಾ ಬೆಳ್ಳಿಯ ಸರವಲ್ಲ, ಇದು ನನ್ನ ಮೇಲಿರುವ ನಿನ್ ಕೊನೆಯಿಲ್ಲದ ಪ್ರೀತಿಯ ಸಂಕೇತ. ಅಷ್ಟು ಕೈ ಬಳೆ, ಈ ಗಾಜಿನ ಬಳೆ, ಹಸಿರು ಕೆಂಪು ಬಳೆಗಳು ನನ್ನ ಕೈಗಳಿಗೆ ಸೇರಿದ ಮೇಲೆ ಅವುಗಳ ಹೊಳಪು ಮತ್ತಷ್ಟು ಹೆಚ್ಚಾಗಿದೆ ಅಲ್ವಾ? ನನ್ನ ಕೈಗಳೇ ಅವುಗಳಿಗೆ ಶೃಂಗಾರ ತಂದಿದೆ. ನನ್ನ ಕೈಗಳ ಚಲನೆಗೆ ಈ ಬಳೆಗಳು ಮಾಡುವ ಕಿಣಕಿಣಿ ಶಬ್ದ, ಈ ಶಬ್ದದ ಮುಂದೆ ಜಗತ್ತಿನ ಎಲ್ಲ ಸಂಗೀತವೂ ಮಂಕಾಗಿದೆ. ಈ ಗಾಜಿನ ಬಳೆಗಳು ಸುಮ್ಮನೆ ಧರಿಸುವ ವಸ್ತುವಲ್ಲ, ಅವು ನನ್ನ ನಯವಾದ ಮಾತು, ಪ್ರೀತಿಯ ಲಯಕ್ಕೆ ಸಾಕ್ಷಿಯಾಗಿವೆ. ಹೌದು, ಪ್ರೀತಿಯ ಲಯಕ್ಕೆ ಸಾಕ್ಷಿಯಾಗಿವೆ. ಅಷ್ಟೇ. ಇದೆಲ್ಲ ಬರೀ
ಇದೆಲ್ಲ ಬರೀ ನನಗೆ ವಸ್ತುವಲ್ಲ, ವಸ್ತುವಲ್ಲ. ಇದು ಇದೆಲ್ಲ ನನ್ನ ಮೇಲಿರುವ ನನ್ನ ಮೇಲಿರುವ ನಿನ್ನ ಕೊನೆ ಇಲ್ಲದ ಪ್ರೀತಿಯ ಸಂಕೇತ. ನನ್ನ ಮೇಲಿರುವ ನಿನ್ನ ಕೊನೆ ಇಲ್ಲದ ಪ್ರೀತಿಯ ಪ್ರೀತಿಯ ಸಂಕೇತ ಸಂಕೇತ.